ಅನ್ನೋ ಒಂದು ಗೀತೆ ಏನು ಮಾಡಿದ್ದಾರೆ ನಾವೆಲ್ಲ ಅಪ್ಪನ ಕಳ್ಕೊಂಡಿದ್ದೀವಿ ಎಲ್ಲರೂ ದುಃಖದಲ್ಲಿ ಇದ್ದೀವಿ ಅವರು ಕೂಡ ಆ ಒಂದು ದುಃಖದಲ್ಲೇ ಈ ಒಂದು ಒಳ್ಳೆಯ ಗೀತೆಯನ್ನ ಮಾಡಿದ್ದಾರೆ ಈ ಗೀತೆಯನ್ನು ನಾವೆಲ್ಲ ನೋಡೋಣ ಈಗ ನಂತರ ಮಾತಾಡ್ತಾರೆ ತಂಡ ನನಗೆ ಅಲ್ಪ ಸ್ವಲ್ಪ ಬರೆಯೋದು ಗೊತ್ತಿರೋದ್ರಿಂದ ನನಗಾಗಿರೋ ನೋವನ್ನ ನಾನು ಅಕ್ಷರ ಮೂಲಕ ತೋರ್ಕೊಂಡಿದ್ದೀನಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಹೇಳೋದಾದ್ರೆ ಏನು ಮಾತಾಡಬೇಕೋ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ ನಾನು 36 ವರ್ಷದಿಂದ ಅವರ ಪರಿಚಯ ನನಗೆ ನಾನು ವೈಲಕಾವಲ್ ಸ್ಕೂಲಲ್ಲಿ ಓದಿದ್ದು ನಮ್ಮ ಸ್ಕೂಲ್ಗೆ ಮತ್ತೆ ಅವ್ರ ಸ್ಕೂಲ್ಗೆ ಅವ್ರ ಮನೆಗೆ 1 ಕಿಲೋಮೀಟರ್ ಅವ್ರ ಗ್ರೌಂಡ್ ಬಂದ್ಬಿಟ್ಟು ವೈಲಕಾವಲ್ ಗ್ರೌಂಡ್ ಕಾಮನ್ ಗ್ರೌಂಡ್ ಅಲ್ಲಿ ಕ್ರಿಕೆಟ್ ಆಡಕ್ಕೆ ಬರ್ತಾ ಇದ್ರು ಅಲ್ಲಿಂದ ಪರಿಚಯ ನನಗೆ ಅವರು ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ತುಂಬಾ ಪರ್ಸನಲ್ ಆಗಿ ನಾನು ಸುಮಾರು ಸಲ ಭೇಟಿ ಆಗಿದ್ದೀನಿ ನಾನು ಈ ಹಾಡು ಮಾಡಬೇಕು ಬೇಜಾರು ಮಾಡ್ಕೋಬೇಡಿ ಯಾರು ನಾನು ಅವತ್ತು 29ನೇ ತಾರೀಕಿಂದ ಇಲ್ಲಿವರೆಗೂ ಸ್ನಾನ ಮಾಡಿಲ್ಲ ಸತ್ಯವಾದ ಮಾತು ಯಾಕಂದ್ರೆ ಊಟನೂ ಸರಿಯಾಗಿ 8 ಕೆಜಿ ಕಮ್ಮಿ ಆಗಿದ್ದೀನಿ ತುಂಬಾನೇ ಶಾಕ್ ಅಂದ್ರೆ ನಾನೊಂದು ಹಾಡು ಬರೀತಾ ಇದ್ದೆ ಯಾವ ತರ ಅಂತಂದ್ರೆ ಸಾವು ಅಂದ್ರೆ ಮನುಷ್ಯನಿಗೆ ಏನು ಇಷ್ಟು ಭಯ ಇದೆಯಲ್ಲ ಹಾಡಿಗೆ ನನ್ನ ಹಾಡು ಕೇಳಿದ ತಕ್ಷಣ ಸಾವಿನ ಭಯನೇ ಹೋಗ್ಬೇಕು ಅಂತ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಇದ್ದೆ ಈ ವಿಷಯ ಬಂದಾಗ ಅದು ನನ್ಗೆ ಅವಾಯ್ಡ್ ಮಾಡಕ್ ಆಗ್ಲಿಲ್ಲ ತುಂಬಾ ನೋವಾಯ್ತು ಬರ್ದಿದ್ದೀವಿ ಅಂದ್ರೆ ಯಾರು ನನ್ಗೆ ಹಾಡು ಬರೀಬೇಕಂತೇನಿಲ್ಲ ಸುಮಾರು ಜನ ಫೋನ್ ಮಾಡಿ ನೀವು ಬರೀರಿ ಚೆನ್ನಾಗಿ ಬರೀತಾರೆ ನೀವು ಬರೀರಿ ಚೆನ್ನಾಗಿ ಬರೀತಾರೆ ನೀವು ಅಪ್ಪ ಬಗ್ಗೆ ಅಭಿಮಾನಿಗಳು ತುಂಬಾ ಫೋರ್ಸ್ ಮಾಡಿದ್ರು ನೋಡೋಣ ಅಂತ ಬರ್ದೆ ಬರ್ದ ತಕ್ಷಣನೆ ಆಲ್ರೆಡಿ ಇದು ಆಕ್ಚುಲಿ ಯಾವ್ದು ಯೂಟ್ಯೂಬ್ ಯಾವ್ದು ಕಮರ್ಷಿಯಲ್ ಆಗಿ ಎಲ್ಲೂ ರಿಲೀಸ್ ಮಾಡಿಲ್ಲ ಒಂದು ಒಂದು ಅಭಿಮಾನಿಗಳಿಗೋಸ್ಕರ ಇದು ಕೇಳಿದಾಗ ತುಂಬಾ ಸಮಾಧಾನ ಆಗುತ್ತೆ ಅಂತ ಹೇಳಿದ್ರೆ ಎಷ್ಟೋ ಜನ ಸರ್ ಊಟ ಬೇಡ ತಿಂಡಿ ಬೇಡ ಸರ್ ಇದು ಹಾಡು ಕೇಳ್ತಾ ಇದ್ರೇನೆ ಸಾಕು ಅಂತ ತುಂಬಾ ಒಳ್ಳೊಳ್ಳೆ ಪ್ರಶಂಸೆ ಬಂತು ನಾನು ಹಾಡು ರೆಡಿ ಮಾಡಿಬಿಟ್ಟು ಯೋಚನೆ ಮಾಡಿದೆ ಅದು ಅಪ್ಪು ಅವರು ಅಭಿಮಾನಿ ಕೈಲೇನೆ ಆಡಿಸ್ಬೇಕು ಅಂದಾಗ ಸೋಮಶೇಖರ್ ಅವರು ತುಂಬಾ ದೊಡ್ಡ ಅಪ್ಪು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಅವ್ರು ಬಂದು ಹೇಳಿದೆ ಸರ್ ಎಷ್ಟಾದ್ರೂ ಖರ್ಚಾಗ್ಲಿ ಅದರಿಂದ 1 ರೂಪಾಯಿ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಬೇಡ ಖಂಡಿತವಾಗ್ಲು ಮಾಡಿ ಅಂತ ಹೇಳಿ ಒಂದು 3 ದಿವಸದಲ್ಲಿ ಆ ಸಾಂಗ್ ಅನ್ನು ರೆಡಿ ಮಾಡಿದ್ವಿ ರೆಡಿ ಮಾಡಿದ ತಕ್ಷಣ ನೀವೆಲ್ಲ ನೋಡಿದಿರ ಅದು ತುಂಬಾ ಕಮ್ಮಿನೇ ನಾವು ಆಕ್ಚುಲಿ ಇದು ಹಾರ ಅವ್ರಿಗೆ ಪುನೀತ್ ರಾಜ್ಕುಮಾರ್ ಅವರಿಗೆ ದೇವಸ್ಥಾನ ಕಟ್ತಾರೆ ಹಾರ ಹಾಕ್ತಾರೆ ಕಟೌಟ್ ಮಾಡ್ತಾರೆ ಆಮೇಲೆ ಮೂರ್ತಿ ಮಾಡ್ತಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನೇನ್ ಹೇಳೋದು ಅಂತಂದ್ರೆ ನಾನು ಅನ್ಕೊಂಡಿದ್ದು ಅವ್ರೊಂದು ಒಳ್ಳೆತನ ಅವರ ಸರಳತನ ಅವ್ರ ನಡೀತನ ಪ್ಲಸ್ ಅವ್ರ ಆದರ್ಶದ ಅವ್ರ ಸಮಾಜಮುಖಿ ಆದಂತ ಕೆಲಸಗಳು ಏನ್ ಮಾಡ್ತಾ ಇದ್ರು ಅದನ್ನ ನಾವು ಅನುಸರಿಸ ಅವ್ರು ಮಾಡಿದ ಕೆಲಸ 1% ಮಾಡಿದ್ರು ಅವ್ರ ಖುಷಿ ಆಗುತ್ತೆ ಅವ್ರಿಗೆ ಸಂತೋಷ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಧನ್ಯವಾದಗಳು ನೀನೋ ಪ್ರಶ್ನೆ ಕೇಳಿದ್ರೆ ಕೇಳಿ ಇನ್ನೇನು ಮಾತಾಡೋದಿಲ್ಲ ಅನ್ಸುತ್ತೆ ನನಗೆ ಅದೇ ಪರಿಚಯ ಅಂದ್ರೆ ಅವ್ರನ್ನ ಭೇಟಿಯಾದಾಗ ಆದಂತ ಎಕ್ಸ್ಪೀರಿಯನ್ಸ್ ಗಳು ಮಾತುಕತೆ ಚರ್ಚೆ ಭೇಟಿಯಾದಂತಾಗ ಸರ್ ಫಸ್ಟ್ ಆಕ್ಚುಲಿ ನಾವು 8ನೇ ಕ್ಲಾಸ್ ನಾನು 8ನೇ ಕ್ಲಾಸ್ ಓದ್ತಾ ಇದ್ದಾಗ ಅವಾಗ ಅವರು ನನಗಿಂತ 2 ವರ್ಷ ಚಿಕ್ಕವರು ಅವ್ರ ಸೈಕಲ್ ಅಲ್ಲಿ ಬರ್ತಾ ಇದ್ರು ಅಯ್ಯಂಗಾರ ಬ್ರೇಕ್ ಇದು ಸದಾಶಿವನಗರದಲ್ಲಿ ಅಯ್ಯಂಗಾರ ಬ್ರೇಕ್ ದಿಲ್ ಬಸ್ ಅಂತಂದ್ರೆ ಅವ್ರು ತುಂಬಾ ಇಷ್ಟ ಅವ್ರು ತುಂಬಾನೇ ಇಷ್ಟ ದಿಲ್ ಬಸ್ ಅಂತಂದ್ರೆ ಅವ್ರ ಸೈಕಲ್ ಅಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ ಜೊತೆ ಬರ್ತಾ ಇದ್ರು ನಾನು ನನಗೆ ಪರಿಚಯ ಕ್ರಿಕೆಟ್ ಆಡೋದ್ ಪರಿಚಯ ನಮ್ಮದು ದುಡ್ಡು ಇರ್ತಾರೆ ನಮಗೂ ದಿಲ್ ಪಸಂದ್ ತುಂಬಾ ಇಷ್ಟ ನಾನು ಅಲ್ಲಿ ಅವ್ರು ತಿನ್ನೋ ಟೈಮಲ್ಲಿ ಹೋಗ್ತಾ ಇದ್ದೆ ಹೋದ ತಕ್ಷಣ ತಿನ್ನೋ ಎಷ್ಟು ತಿಂತೇವೆ ತಿನ್ನೋ ಅಂತ ಆ ತರ ಎಲ್ಲ ಹೇಳೋರು ನಂತರ ಅವ್ರನ್ನ ಭೇಟಿ ಮತ್ತೆ ಸ್ವಲ್ಪ ದಿವಸ ನನ್ನ SSLC ಮುಗಿದ ಮೇಲೆ ಅವರು ಸದಾಶಿವನಗರ ಮಿನಿ ಮಾರ್ಕೆಟ್ ಅಲ್ಲಿ ಅವ್ರದ್ದು ಟೀ ಒಂದು ವಿಡಿಯೋ ಕಾರ್ನರ್ ಇತ್ತು ಅಲ್ಲಿ ಬರ್ತಾ ಅಲ್ಲಿ ಅಡ್ಡ ಅವ್ರದ್ದು ನಾವು ಟೀ ಕುಡಿಯೋಕೆ ಹೋಗ್ತಾ ಇದ್ವಿ ಅಲ್ಲಿ ಸುಮಾರು ಸಲ ಭೇಟಿ ಆಗಿದೆ ತುಂಬಾ ದಪ್ಪಾಗ್ಬಿಟ್ಟಿದ್ರು ಅವಾಗ ದಪ್ಪಾಗ್ಬಿಟ್ಟಿದ್ರು ಆಮೇಲೆ ಅವ್ರು ಹೀರೋ ಆಗ್ಬೇಕು ಅದೆಲ್ಲ ಮೈಂಡ್ ಅಲ್ಲಿ ಇರ್ಲಿಲ್ಲ ಇವತ್ತು ನಮ್ಮ ಹತ್ರ ಹೇಳಿಲ್ಲ ಅವರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಆ ಒಂದು ಇದರಲ್ಲೇ ಇತ್ತಿದ್ದು ನನ್ನ ಪ್ರಕಾರ ನಾನು ಹೀರೋ ಆಗ್ತೀನಿ ಅಂತ ಇವತ್ತು ನಾವು ಡಿಸ್ಕಷನ್ ಮಾಡೋ ಡಿಸ್ಕಷನ್ ಅಲ್ಲ ನಾವು ಮಾತಾಡ್ಬೇಕಂದ್ರೆ ಇವರು ಅಂತ ಹೇಳಿಲ್ಲ ನಂತರ ನಾನು ಭೇಟಿ ಆಗಿದ್ದು ಇದು ನಂತರ ನಾನು ನೋಡಿದ್ದು ಇವ್ರ ಅಪ್ಪು ಸಿನಿಮಾ ರಿಲೀಸ್ ಆದ್ಮೇಲೆ ಅವ್ರನ್ನ ನೋಡಿದ್ದು ಆಮೇಲೆ ಅವರು ನಾವು ಅಫಿನಿಟಿ ಜಿಮ್ ಅಲ್ಲಿ 6 ತಿಂಗಳು ನಾವು ಜೊತೆ ಜಿಮ್ ಮಾಡಿದ್ದೀನಿ ಯಾಕೆ ನಾನೇನು ಫಿಟ್ನೆಸ್ಗೋಸ್ಕರ ಹೋಗ್ತಾ ಇರಲಿಲ್ಲ ಅಲ್ಲಿ ಸೆಲೆಬ್ರಿಟಿ ಎಲ್ಲ ಬರ್ತಾರೆ ಒಂದು ಒಳ್ಳೆ ದೊಡ್ಡ ಪ್ರೊಡ್ಯೂಸರ್ ಸಿಗ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಹೋಗಿದ್ದು ಆದ್ರೆ ಅಲ್ಲಿ ಪ್ರೊಡ್ಯೂಸರ್ ಸಿಗ್ಲಿಲ್ಲ ಇವ್ರ ಫ್ರೆಂಡ್ಶಿಪ್ ಇನ್ನೂ ಜಾಸ್ತಿ ಆಯ್ತು ನಮ್ಗೆ ಅಫಿನಿಟಿ ಜಿಮ್ ಅಲ್ಲಿ ಒಂದು 6 ತಿಂಗಳು ನಾವು ಅವ್ರ ಜೊತೆ ಬೆಳಿಗ್ಗೆ 6:30 ಬ್ಯಾಚಿಗೆ ಅವ್ರು ಬರ್ತಾ ಇದ್ರು 6:30 ಅಂದ್ರೆ ಒಂದು 8 ಡೇಸ್ ಬರ್ತಾ ಇದ್ರು ಶೂಟಿಂಗ್ ಇರ್ಬೇಕು ಔಟ್ ಸೈಡ್ ಇದ್ದಾಗ ಬರ್ತಾ ಇರಲಿಲ್ಲ ಇಲ್ಲಿದ್ದಾಗ ಬರ್ತಾ ಇದ್ರು ನಂತರ ಲಾಸ್ಟ್ ಟೈಮ್ ಭೇಟಿ ಆದಾಗ ಯುವರತ್ನ ಇಲ್ಲಿ ಫ್ರೀಡಮ್ ಪಾರ್ಕ್ ಹತ್ರ ಒಂದು ಕಾಲೇಜಲ್ಲಿ ಶೂಟಿಂಗ್ ನಡೀತಾ ಇತ್ತು ಅಲ್ಲಿ ಹೋಗಿದ್ವಿ ನಾವು ಇವರು ಇಬ್ಬರು ಜೊತೆಲಿ ಹೋಗಿದ್ವಿ ಇವ್ರ ಸಿನಿಮಾಗೆ 2 ಸಾಂಗ್ ಆಡಿದಾರೆ 4 ಒಳಿಕರಂಗ ಅಂತಂದ್ಬಿಟ್ಟು ಅವ್ರ ಬೈಟ್ ಸಲುವಾಗಿ ಹೋಗಿದ್ವಿ ಹೆಂಗಿದ್ಯಾ ಋಷಿ ಏನ್ ಮಾಡ್ತಾ ಇದ್ದೀನಿ ಏನು ಅಂತ ಕೇಳಿದಾಗ ಇಲ್ಲ ಬಾಸ್ ಎಲ್ಲ ಸಿನಿಮಾ ಎಲ್ಲ ಲಾಸ್ ಆಯ್ತು ಹಿಂಗಾಯ್ತು ಅಂತೆಲ್ಲ ಕೇಳ್ಕೊಂಡಾಗ ಅವ್ರು ಹೇಳಿದ್ರು ನೀನ್ ಮಾಡಿದ್ದು ಒಂದು ಒಳಿತು ಮಾಡುವ ಮನುಷ್ಯ 100 ಸಿನಿಮಾಗೆ 8 ಸಿನಿಮಾಗೆ ಸಮ ನೀನ್ ಯಾಕಷ್ಟು ಡಿಸಪಾಯಿಂಟ್ ಆಗಿದ್ಯಾ ನಿನ್ ಒಳ್ಳೇದಾಗೆ ಆಗುತ್ತೆ ನೀನ್ ಅದಷ್ಟು ಅಂದ್ರೆ ಪತ್ತೊಮ್ಮೆ ಪಾಸಿಟಿವ್ ಆಗಿ ಮಾತಾಡಿದ್ರು ಲಾಸ್ಟ್ ನಂತರ ಅವರು ನಮ್ಮ ಅಕ್ಕನ ಮಗ ಅಫಿನಿಟಿ ಜಿಮ್ ಅಲ್ಲಿ ಕೋಚ್ ಕಿರಣ್ ಅಂತ ಅವ್ನು 11:30ಗೆ ನಾನು ಈ ತರ ಅವನೇ ಫೋನ್ ಹತ್ಕೊಂಡು ಫೋನ್ ಮಾಡ್ದ ಇಲ್ಲ ಮಾಮ ಅವ್ರು ಇಲ್ಲ ಪುನೀತ್ ರಾಜ್ ಇಲ್ಲ
ಅಂತ ಹೇಳಿದ್ರು. ಅದು ನನ್ಗೆ ಎಲ್ಲ ಟಿವಿಯಲ್ಲಿ ಹೇಳ್ತಾ ಇದ್ರು, ತುಂಬಾ ಚಿಂತಾಜನಕ ಚಿಂತಾಜನಕ ಅಂತ ಹೇಳ್ತಾ ಇದ್ರು. ಅವಾಗ ಅವರು ಇಲ್ಲ ಮಾಮ ಹೋಗ್ಬಿಟ್ಟಿದಾರೆ ಮಾಮ, ಅವರು ಪರ್ಸನಲ್ ಅವರು ಕೋಚ್ ಹೇಳಿದ್ರು ನಿಮ್ಗೆ ಅಂತ ಹೇಳಿ. ಅದ್ ಲಾಸ್ಟ್ ಇರ್ತೀನಿ ಇನ್ನು ಸಿನಿಮಾಗೆ ಯಾರು ಕೇಳಿಲ್ಲ ಸರ್, ಅದೇ ಒಂದು ಏನೋ ಗೊತ್ತಿಲ್ಲ ಯಾರು ಕೇಳಿಲ್ಲ. ಸಿದ್ಧಗಂಗೆ ಸ್ವಾಮಿಗಳ ಬಗ್ಗೆನೂ ಬರೋದಿಲ್ಲ, ಅಷ್ಟು ಸ್ವಾರ್ಥದಿಂದ ಬದುಕೋದು ಬೇಡ ಮನುಷ್ಯ ಅಲ್ಲ. ಹರಿ ಅವರದ್ದು ಇದು ಮಾಡಿದ್ವಿ ನಾವು ಜಾಸ್ತಿ, ಫಿಲಾಸಫಿ ಪ್ಲಸ್ ಫಿಲಾಸಫಿ ಓರಿಯೆಂಟೆಡ್ ಸಾಂಗ್ಸ್ ಬರೆಯೋದು. ಇದು ಇಲ್ಲ ಸರ್ ನಮಗೆ ಅದು ತುಂಬಾ ನೋವಲ್ಲಿ ಇದ್ದೀವಿ ಅಂದ್ರೆ, ಯಾಕೆಂತಂದ್ರೆ ನಾನು ತುಂಬಾನೇ ಆಕ್ಚುಲಿ ಹೇಳ್ಬೇಕಂದ್ರೆ ಸತ್ಯ, ಇದು ಸತ್ಯ ಯಾರು ಹೇಳ್ಕೊಡಲ್ಲ. ನಾನು ಅಷ್ಟು ಸರ್ ತುಂಬಾ ಶಾಕ್ ಅಂದ್ರೆ, ನಾನು ಆಕ್ಚುಲಿ ಒಂದು ಬರೆದಿದ್ದೀನಿ ಬೇಂದ್ರೆ ಅವ್ರು ಹೇಳಿದ ಮಾತು, ನಾನು ಇದ್ದಾಗ ಸಾವು ಬರಲ್ಲ, ಸಾವು ಬಂದಾಗ ನಾನೇ ಇರಲ್ಲ ಅಂತ ಅದನ್ನ ಬೇಸ್ ಮಾಡ್ಕೊಂಡು, ಸಾವು ಇದು ಹಾಡು ಕೇಳಿದ ತಕ್ಷಣ ಸಾವಿನ ಬಗ್ಗೆ ಮನುಷ್ಯ ಭಯ ಓಡ್ಬಿಡ್ಬೇಕು ಅನ್ನೋದು ಕಾನ್ಸೆಪ್ಟ್ ಅಲ್ಲಿ ಬರೀತಾ ಇದೆ. ಆ ಟೈಮಲ್ಲಿ ನ್ಯೂಸ್ ಬಂತು, ನಾನು ಅದು ಟಾಲರೇಟ್ ಮಾಡಕ್ ಆಗ್ಲಿಲ್ಲ, ಅದನ್ನ ಸಹಿಸ್ಕೊಳಕ್ ಜೀರ್ಣ ಮಾಡ್ಕೊಳಕ್ ಆಗ್ಲಿಲ್ಲ. ಇಷ್ಟಾದ್ರೂ ಸಾವು ಸಾವೆ ಸಾವು ಪ್ರತಿಯೊಬ್ಬನ ಭಯ ಬೀಳಲೇಬೇಕು ಅನ್ನಿಸ್ತು. ಆದ್ರೂ ಅದೊಂದು ಸಾಂಗ್ ಬರೀತಾ ಇದ್ದೀನಿ ಸರ್. ಸರ್ ಅದು ಆಕ್ಚುಲಿ ಇದು ನನ್ನ ಮನ ಪ್ರತಿಯೊಬ್ಬ ಕನ್ನಡಿಗರ ಮನಸ್ಥಿತಿ ಸರ್. ಇದು ಅಪ್ಪು ಮಾಡಿದ ತಪ್ಪು ಏನು ಅಂತ, ಪ್ರತಿಯೊಬ್ಬರು ಏನ್ 46 ವರ್ಷ ಇನ್ನು ಅವ್ರು ಏನ್ ಮಾಡಿದ್ರು, ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ರು, ಅಷ್ಟೊಂದು ಒಳ್ಳೆ ವ್ಯಕ್ತಿ ಅವರು ಏನ್ ಮಾಡಿ, ಪ್ರತಿಯೊಬ್ಬರಿಗೂ ದೇವರು ಪ್ರತಿಯೊಬ್ಬರಿಗೂ ಕೇಳೋ ಪ್ರಶ್ನೆನೆ ನಾನು ಕೇಳಿದ್ದೀನಿ ಸರ್ ಅಷ್ಟೇ. ಇವಾಗ ಪ್ರತಿಯೊಬ್ರು ಏನ್ ಹೇಳ್ತಾರೆ, ಎಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ನೋಡ್ತಾರೆ ನಾನು ತುಂಬಾನೇ ಅಂದ್ರೆ ಅವ್ರಿಗೆ ನೋವು ಎಷ್ಟಿದ್ರೆ ದೇವರು ತುಂಬಾ ಕೆಟ್ಟ ಪದಗಳಲ್ಲಿ ನಿಂದಿಸಿದ್ದಾರೆ. ಯಾಕಂದ್ರೆ ಅದ್ರ ನೋವು ಅವ್ರಿಗೆ, ಅವ್ರು ಏನ್ ಮಾಡಿದಾರೆ ತಪ್ಪು, ಅವ್ರಿಗೆ ಯಾಕೆ ಇಷ್ಟು ವಯಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ಯಾಕೆ ಇದು ಮಾಡಿದ್ರಿ ಅನ್ನೋದು ಅವ್ರದ್ದು ಬಂದು ನನಗೆ ಇದು ಮಾಡಿದ್ದೆ. ಚಿತ್ರ ಅಂತ ಒಂದು ನಾಕುಳಿಕರಂಗ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಅವಾಗ ಅವ್ರು ಏನು ಹೇಳಿಲ್ಲ, ನೀ ಅದೆಲ್ಲ ಏನ್ ಬೇಡ ಫಸ್ಟ್ ರಿಲೀಸ್ ಮಾಡೋಣ ಅಂತ ಹೇಳಿದ್ರು. ನಾವು ಸೋಶಿಯಲ್ ಮೀಡಿಯಾದಲ್ಲಿ ಅಂದ್ರೆ ಯೂಟ್ಯೂಬ್ ಅಲ್ಲಿ ಬಿಟ್ಟು ಎಲ್ಲ ಕಡೆ ರಿಲೀಸ್ ಮಾಡಿದ್ವಿ. ಇವಾಗ ಏನಿಲ್ಲ ಸರ್, ಅದು ನಿಮ್ಮ ಒಂದು ಪತ್ರಕರ್ತರ ಮಿತ್ರರು ಹೇಳಿದ್ದಾರೆ ಈ ತರ PRK ಕೊಟ್ರೆ ಒಳ್ಳೇದು ಅಂತ, ಅದ್ರ ಪ್ರಕಾರ ನಾವು ಅಲ್ಲೇ ಕೊಟ್ಬಿಡ್ತೀವಿ ಸರ್. ಇವಾಗ ನಿರ್ಮಾಪಕರು ನಿರ್ಧಾರ ಏನಂತಂದ್ರೆ ಅದ್ರ ಏನೇ ಲಾಭ ಬಂದ್ರೆ ಅದು ಏನೇ ದುಡ್ಡು ಬಂದ್ರು ಅದು PRKಗೆ ಸಂಸ್ಥೆಗೆ ಹೋಗ್ಲಿ ಅಂತ ಅವ್ರು ಹೇಳಿದ್ದಾರೆ. ಅವರೊಂದು ದೊಡ್ಡ ಅಭಿಮಾನಕ್ಕೆ ನಾವು ತುಂಬಾ ಅಭಿನಂದನೆಗಳು ಸಲ್ಲಿಸಬೇಕಂತ ಹೇಳ್ತೀನಿ ಸರ್. ಮಿಸ್ ಯೂಸ್ ಇಲ್ಲ ಸರ್, ಇದು ಕಾಪಿ ರೈಟ್ಸ್ ಆಕ್ಟ್ ಇರುತ್ತೆ, ನಾವು ಆಕ್ಷನ್ ತಗೋಬಹುದು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಮಾತ್ರ. ನಾವು ಫೇಸ್ಬುಕ್ ಅಲ್ಲಿ ಇದು ವಾಟ್ಸ್ಆಪ್ ಅಲ್ಲಿ ಏನು ಮಾಡಕ್ ಆಗಲ್ಲ, ಯೂಟ್ಯೂಬ್ ಅಲ್ಲಿ ಯಾರೇ ಒಂದು ಚಾನಲ್ ಮುಖಾಂತರ ಲೀಗಲ್ ಆಗಿ ಅಪ್ಲೋಡ್ ಮಾಡಿದ್ರೆ ನಾವು ಅವ್ರ ಬಗ್ಗೆ ಆಕ್ಷನ್ ತಗೋಬಹುದು ಸರ್. ಸರ್ ರೇಣು ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಮಾಡಿದ್ದು, ಇದಕ್ಕೆ ನಿರ್ದೇಶನ ಬಂದ್ಬಿಟ್ಟು ಶ್ರೀಗುರು ಅಂತ, ಸಂಗೀತ ನಿರ್ದೇಶಕ ಬಂದ್ಬಿಟ್ಟು ಶ್ರೀಗುರು ಅಂತ, ಅವರು ಭದ್ರ ಪ್ರಜ್ವಲ್ ದೇವರಾಜ್ ಅವರದ್ದು ಭದ್ರ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ರು. ಅವ್ರು ಬೀದರ್ ಅಲ್ಲಿ ಇರ್ತಾರೆ, ಆ ಬೀದರ್ ಅಲ್ಲಿ ಕಂಪೋಸ್ ಮಾಡಿಬಿಟ್ಟು ಇಲ್ಲಿ ಲೈವ್ ಎಲ್ಲ ಮಿಕ್ಸ್ ಮಾಡಿದ್ದು, ಲೈವ್ ಮಿಕ್ಸ್ ಮಾಡಿದ್ದು ವೀರ ಸಮರ್ಥ ಸ್ಟುಡಿಯೋ, ಆಡಿದ್ದು ಬಂದು ರೇಣು ಸ್ಟುಡಿಯೋಸ್. ಸರ್ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಹಾಗೂ ನ್ಯೂಸ್ ಚಾನಲ್ಗೂ ನನ್ನ ನಮಸ್ಕಾರಗಳು ಸರ್. ನಾನು ಒಂದು ಅವತ್ತೇ 29 ತಾರೀಕು ಒಂದು ಹಲವು ವಿಷಯ ಗೊತ್ತಾಗಿರುತ್ತೆ ನನಗೆ. ಸಾರ್ ಫೋನ್ ಮಾಡ್ತಾರೆ, ಸುಮಣ್ಣ ಎಲ್ಲಿದ್ದೀರಾ ಅಂತಾರೆ, ಹೇಳಿ ಸರ್ ಅಂತಾನೆ. ಆಗ ನನ್ಗೆ ಏನು ಅನ್ನೋದು ತೋಚಿಸ್ಲೇ ಇಲ್ಲ. ಈ ತರ ಅಪ್ಪದ ಬಗ್ಗೆ ವಿಷಯ ಗೊತ್ತಾಯ್ತು ಸರ್ ನನ್ಗೆ, ಆಲ್ರೆಡಿ ಬೇಗನೆ ಗೊತ್ತಾಯ್ತು ಅಂತ. ನಾನು ಬೆಂಗಳೂರಲ್ಲಿ ಇದ್ದೆ, ಕಂಠೀರವ ಸ್ಟುಡಿಯೋದಲ್ಲಿ ಇದ್ದೆ. ಅಲ್ಲಿ ಯಾರೋ ನೋಡೋಕ್ಕೋಸ್ಕರ ಹೋದಾಗ ಅಲ್ಲಿ ಹೋಗ್ತಾ ಅಂದ ಮೇಲೆ ನನ್ಗೆ ಗೊತ್ತಾಗೋದು ವಿಷಯ. ಈ ತರ ಅಪ್ಪು ಸರ್ ಹಿಂಗಾದ್ರು ಅಂತ ಆ ಕ್ಷಣ ನನ್ಗೆ ಮೈ ಈಗಲೂ ನನ್ಗೆ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾರೆ ಸರ್ ಪ್ಲೀಸ್ ಸರ್. ಆದ್ರೆ ಒಂದ್ ಮನ್ಸು ಏನಂತ ಇತ್ತು ಅಂದ್ರೆ, ಆಮೇಲೆ ಸರಿ ಎಲ್ಲ ಆಯ್ತು ಹೋಗೋಣ, ಯಾವಾಗ ಹೋಗೋಣ, ನೈಟ್ ಹೋಗೋಣ, ಅಲ್ಲಿ ಕೋಡ್ ಇರುತ್ತೆ. ಆಮೇಲೆ ಸರಿ ನಾನು ಎಷ್ಟೋ ಜನಕ್ಕೆ ಪಾಸ್ ಎಲ್ಲ ಕೇಳಿದೆ, ಹೋಗ್ಲೇಬೇಕು ಹೋಗ್ಲೇಬೇಕು ಅಂದೆ. ಸರಿ ಅವಾಗ ಹೋಗ್ಬೇಕು ಅಂದಾಗ ಸರ್ ಅವಾಗ 3 ಗಂಟೆಗೆ ಒಂದ್ ಕರೆಕ್ಟ್ ಆಗಿ ಒಂದ್ ಫೋನ್ ಬರುತ್ತೆ. ಇವ್ರು ಚಿಕ್ಕಬಳ್ಳಾಪುರದಲ್ಲಿ ಇದ್ರು ಅವಾಗ. ಅವಾಗ ಫೋನ್ ಬಂದ ತಕ್ಷಣ ಏನ್ ಸರ್, ಇಲ್ಲ ಸೋಮವಾರ ಹಿಂಗಪ್ಪ ಹಿಂಗಾಯ್ತು ಸರ್, ಗೊತ್ತಾಯ್ತು ಸರ್ ಅಪ್ಪ ಸರ್ ಹಿಂಗಾಯ್ತು ಸರ್, ಅವ್ರ ಬಗ್ಗೆ ಒಂದು ಸಾಂಗ್ ಮಾಡ್ಬೇಕು, ಬನ್ನಿ ಸರ್ ಬೇಗ ಮಾಡೋಣ ಬನ್ನಿ ಸರ್. ಅವತ್ತಿನಿಂದ ನಾವು ಕುತ್ಕೊಂಡು ಡಿಸನೇ ಇಲ್ಲ ಸರ್. 3 ಡೇಸ್ ಅವ್ರು ಬರೆದ್ರು, 2 ಡೇಸ್ ನನ್ ವರ್ಕ್ ನಾನು ಆಡದೆ, 2 ಡೇಸ್ ಎಡಿಟಿಂಗ್ ಡಬ್ಬಿಂಗ್, 7 ಡೇಸ್ ಅಲ್ಲಿ ಒಂದು ಸಾಂಗ್ ಮುಗಿಸಿದ್ವಿ ಸರ್. ಬಟ್ ಕಾಸ್ಟ್ ಬಗ್ಗೆ ನಾನು 1 ರೂಪಾಯಿ ಎಕ್ಸೆಪ್ಟ್ ಮಾಡಲೇ ಇಲ್ಲ ಸರ್ ಅದ್ರ ಬಗ್ಗೆ. ಇಲ್ಲ ಸರ್ ಫಸ್ಟ್ ನಾವು ಮಾಡಿಬಿಟ್ಟು ರಿಲೀಸ್ ಮಾಡ್ಬಿಡೋಣ. ಆವಾಗ ನಾವು
ಸರಿ ಈಗ ಯಾವ ತರ ಮಾಡೋಣ, ಇಲ್ಲ ಸರ್ ಹಿಂಗೆ ಡೈರೆಕ್ಟ್ ಆಗಿ ಫೇಸ್ಬುಕ್ ಅಂಡ್ ವಾಟ್ಸ್ಆಪ್ ಹಿಂಗೆ ಬಿಟ್ಬಿಡೋಣ ನಮ್ಮ ನಂಬರ್ ಹಾಕಿ, ಅಭಿಮಾನಿಗಳು ಏನೇ ತಿರ್ಬೇಕಾದ್ರೆ ಫೋನ್ ಮಾಡಿ ಹೇಳ್ತಾರೆ ಅಂತಂದಾಗ ಸರಿ ಓಕೆ ಅಂತ ಅವ್ರು ಒಪ್ಪಿದ್ರು ನಾನು ಒಪ್ಪಿದೆ. ನಾನು ಏನೇ ಒಂದ್ ಮಾಡ್ಬೇಕಾದ್ರೆ ಅವ್ರಿಗೆ ನಾನು ಕೇಳ್ತೀನಿ, ನನ್ಗೆ ಅವ್ರು ಕೇಳ್ತಾರೆ. ಬಟ್ ಇವ್ರನ್ನ ಓಕೆ ಅಂತ ಅವರು ಅಪ್ಲೋಡ್ ಮಾಡ್ಬಿಟ್ಟಿವಿ ಸರ್. ಆಮೇಲೆ ತರ ಹಿಂಗ ಇನ್ನೊಂದ್ ಸ್ವಲ್ಪ ಮನ ಮನೆಗೂ ಇಂಥ ಸಾಂಗ್ ಮುಟ್ಟಬೇಕು ಅನ್ನೋ ತರ ಒಂದ್ ಮನ್ಸಿದ್ದಾಗ ನಮ್ಮ ಸುಶೀಲ್ ಸರ್ ಹತ್ರ ಹೇಳಿದೆ. ಅವಾಗ ಇಲ್ಲ ಸುಧೇಂದ್ರ ಅಂತ ಒಂದು ವೆಂಕಟೇಶ್ ಇದಾರೆ, ಅವ್ರ ಹತ್ರ ಹೋಗೋಣ ಬನ್ನಿ, ಇದು ಪ್ರತಿಯೊಬ್ಬರ ಮನೆಗೂ ಮುಟ್ಟುತ್ತೆ ಅಂತ ಹೇಳಿದಾಗ ನಮ್ಮ ಸರ್ ಅವ್ರ ಆಫೀಸಿಗೆ ಕರ್ಕೊಂಡೋಗಿ ಮಾತಾಡಿ ಓಕೆ ಮಾಡಸಣ ಅಂತ ಹೇಳ್ಬಿಟ್ಟು ಅವಾಗ ನಿನ್ನೆ ನಿನ್ನೆ ಸರ್ ನಿನ್ನೆ ಮಾತಾಡಿ ಓಕೆ ಸರ್ ಒಂದೇ ಮನಸ್ಸು ಅವ್ರು ಹೇಳಿದ್ರು, ನಾನು ಒಂದೇ ಮನಸ್ಸಿಂದ ಒಪ್ಕೊಂಡೆ ಸರ್ ಓಕೆ ಸರ್ ಆಯ್ತು ಸರ್ ಮಾಡೋಣ ಸರ್ ಅಂತ ಹೇಳಿದೆ. ಓಕೆ ಸರ್ ಅಂತ ಸೆಟ್ಲ್ ಆಯ್ತು ಸರ್. ಅಲ್ಲಿಂದ ಮತ್ತೆ ನಿನ್ನೆ ಇವತ್ತು ಬೆಳಿಗ್ಗೆ ಸರ್ ಚಂದನ ಚಾನಲ್ ಅಲ್ಲಿ ಕರೆದಿದ್ರು, ಚಂದನಗ್ ಹೋಗಿ ಅಲ್ಲಿ ಹಾಡ್ಬಿಟ್ಟು ಬಂದೆ ಸರ್. ಈಗ ಸಂಜೆ ನಿಮ್ ಜೊತೆ ಕೂತ್ಕೊಂಡು ಮಾತು ಮುಗಿಸ್ತೇನೆ. ಬಟ್ ಇವತ್ತಿಗೂ ನಮ್ಗೆ ಅವ್ರ ಸಾರ್ನ ಜೀಸ್ಕೊಳಕ್ ಆಗ್ತಾ ಇಲ್ಲ ಸರ್ ನನ್ಗೆ. ಬಟ್ ಏನಾದ್ರು ಕೇಳಿದ್ರೆ ಕೇಳ್ಬೋದು ಸರ್. ಐದು ನಿಮಿಷ ಮೂವತ್ತಾರು ಸೆಕೆಂಡ್ ಆಗಿದೆ ಸರ್. ಇಲ್ಲ ಸರ್ ಇಸ್ ನಾಟ್ ಪ್ರೊಫೆಷನಲ್, ಇವ್ರು ಪ್ರೊಫೆಷನಲ್ ಸಿಂಗರ್ ಅಲ್ಲ. ಇವರು ನಾಲ್ಕೊಳಿಕೆ ರಂಗ ಚಿತ್ರಕ್ಕೆ ಒಂದು ಬ್ಯಾತರ್ ಸಾಂಗ್ ಆಡಿದಾರೆ ಅಮ್ಮ ಅಮ್ಮ ಅಂತ. ನಾನು ಅದ್ರ ತುಂಬಾ ಫೀಲ್ ಇತ್ತು ಆ ಸಾಂಗ್ ಅಲ್ಲಿ, ತುಂಬಾ ಫೀಲ್ ಇತ್ತು. ನನ್ಗೆ ಅನ್ಕೊಂಡು ಈ ಸಾಂಗ್ ಕೂಡ ಮ್ಯೂಸಿಕ್ ಡೈರೆಕ್ಟರ್ ಕೂಡ ಶ್ರೀಗುರು ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ನನ್ಗೆ ಏನ್ ಮಾಡಿದ್ರು ಗೊತ್ತಿಲ್ಲ, ನಾನು ಅವ್ರ ಜೊತೆ ತುಂಬಾ ಕೆಲಸ ಮಾಡಿದ್ದೀನಿ. ಎಲ್ಲಾ ಸಾಂಗ್ ಗಿಂತ ಇದು ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ, ತುಂಬಾ ಇನ್ವಾಲ್ವ್ ಆಗಿ. ಅವರು ತುಂಬಾ ನೋವಲ್ಲಿದ್ರು, ಅವರು ತುಂಬಾ ನೋವಲ್ಲಿದ್ರು. ಆ ಟೈಮಲ್ಲಿ ಲಿರಿಕ್ಸ್ ಕೊಟ್ಟ ತಕ್ಷಣನೇ ಅವ್ರು ಫುಲ್ ಡೀಪ್ ಆಗಿ ಹೋಗಿ ಎಕ್ಸ್ಟ್ರೀಮ್ ಲೆವೆಲ್ ಪ್ಯಾಥೋ ಸಾಂಗ್ ಅಂದ್ರೆ ತಪ್ಪಾಗಲ್ಲ ಅವ್ರು ಹೇಳಿದ್ರು. ಆಮೇಲೆ ಪ್ಲಸ್ ಈ ಸಾಂಗ್ ನ ನಾನು ಬೇರೆ ಯಾರ ಕೈಲೂ ಆಡ್ಸಬೇಡ, ಇವ್ರ ಕೈಲೇ ಆಡ್ಸೋಣ ಅಂತ ನಾನು ಡಿಸೈಡ್ ಮಾಡಿದೆ. ಯಾರು ಬಂದು ಅವ್ರು ಹೇಳಿದ್ರು ನೋಡಿ ನಾನೇನ್ ಪ್ರೊಫೆಷನಲ್ ಸಿಂಗರ್ ಅಲ್ಲ. ಇವ್ರು ಕೇಳ್ಕೊಂಡಾಗ ನಾನು ಹಾಡು ಚೆನ್ನಾಗಿ ಬರ್ತಾ ಇತ್ತು ಸರ್, ಚೆನ್ನಾಗಿ ಮೇಕ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು, ಟ್ರ್ಯಾಕ್ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು ಸರ್. ಬೇಡ ಸರ್, ನಾನು ಒಬ್ಬ ಸಿಂಗರ್ ಅಲ್ಲ, ನನ್ನ ಸಿನಿಮಾ ನಾನು ಆಡಿದ್ದೀನಿ ಅಂದ್ರೆ ಅದು ನನ್ನ ಮೂವಿ, ನಾನು ಆಡ್ಕೊಂಡಿದ್ದು ಸರ್. ಇದು ಕರ್ನಾಟಕ ಜನತೆ ರೀಚ್ ಆಗಂತ ಸಿನಿಮಾ ಸರ್ ಇದು, ನಾನು ಹಾಡು ಸರ್ ಇದು. ದಯವಿಟ್ಟು ಅಪ್ಪು ಸರ್ ಬಗ್ಗೆ ಆಡ್ಬೇಕಾದ್ರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಕಷ್ಟ ಆಗುತ್ತೆ ಸರ್. ದಯವಿಟ್ಟು ನಾನು ಆಡಲ್ಲ ಸರ್, ನಾನು ಹಾಡು ನಂಗೆ ಆಡಕ್ ಇಷ್ಟ ಇಲ್ಲ ಸರ್, ಬೇರೆ ದೊಡ್ಡ ಸಿಂಗರ್ ಹತ್ರ ಆಡ್ಸೋಣ ಸರ್ ಅಂತಂದಾಗ ಸರ್ ಇದು ಇಲ್ಲ ಇಲ್ಲ, ಈ ವಾಯ್ಸ್ ನಿಮ್ ವಾಯ್ಸ್ ನಾನು ಕೇಳಿದೀನಿ, ನಿಮ್ಮಲ್ಲಿ ಇದೆ ಆ ಕಲೆ, ತೋರಿಸಿ, ನೀವು ಆಡ್ಲೇಬೇಕು, ನೀವು ಅಪ್ಪುಗೋಸ್ಕರ ಅಷ್ಟು ಅಭಿಮಾನ ಇದ್ರೆ ನೀವು ಆಡ್ಲೇಬೇಕು ಅಂತ ಅಪ್ಪು ಸರ್ಗೋಸ್ಕರ ಒತ್ತಾಯ ಮಾಡಿ ಆಡ್ಸಿದ್ದಾರೆ ಋಷಿ ಸರ್. ಸರ್ ಇವತ್ತು ಹೇಳ್ಬೇಕಂದ್ರೆ ಅವತ್ತು ಒತ್ತಾಯ ಮಾಡಿಲ್ಲ, ನಾನು ಆಡ್ತಾ ಇರಲಿಲ್ಲ. ಅಲ್ಗೂ ನಾನು ಸ್ಟುಡಿಯೋಗೆ ಹೋಗಿ ಇದ್ಮೇಲೆ ಹೇಳಿದೆ, ಟ್ರ್ಯಾಕ್ ತರ ಆಡ್ತೀನಿ, ಇಷ್ಟ ಆದ್ರೆ ತಗೊಳ್ಳಿ, ಕಷ್ಟ ಆದ್ರೆ ವಾಪಸ್ ಬರ್ತೀನಿ ಅಂತ ಹೇಳಿದೆ. ಅವಾಗ ಓಕೆ ಅಂತ ಋಷಿ ಸರ್ ಒಪ್ಪಿದ್ರು, ಓಕೆ ನೀವು ಟ್ರ್ಯಾಕ್ ತರ ಆಡಿ ಬನ್ನಿ, ನಾನಿದ್ದೀನಿ ಬನ್ನಿ, ನಾನಿದ್ದೀನಿ ಬನ್ನಿ ಅಂದಾಗ ಫಸ್ಟ್ ಲೈಕ್ ಇದ್ದು ಫಸ್ಟ್ ಶಿವನೇ ನೀನಿದ್ದಾರೆ ಅಂತ ಹೇಳಿದ ತಕ್ಷಣ ಮ್ಯೂಸಿಕ್ ಡೈರೆಕ್ಟರ್ ಸೂಪರ್ ಸರ್ ವಾಯ್ಸ್, ಓಕೆ ಗುಡ್ ಲಕ್, ಚೆನ್ನಾಗಿ ಆಡ್ತೀರ ಹಾಡಿ ಅಂತ ಹೇಳೋದು ಸರಿ. ಆಮೇಲೆ ಒಂದೇ ಸಲಿ ಆಮೇಲೆ ಲಾಸ್ಟ್ ಅಷ್ಟು ಬರ್ತಾ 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 ಆಮೇಲೆ ಫೀಲ್ ಹೇಳ್ಕೊಂಡು ಆಮೇಲೆ ಶಿವನೇ ಲಾಸ್ಟ್ ಗೆ ಕರುಣೆ ಅಪ್ಪು ಮಾಡಿರೋ ತಪ್ಪು ಏನು, ಕರುಣೆ ಇಲ್ಲದ ಕಟಕ ನೀನು ಈ ಋಷಿಯ ಜೀವ ತೆಗೆದು ಬಿಡು, ಪುನೀತನ ಜನ ಕಳಿಸ್ಬಿಡುತ್ತ, ಒಂದೇ ಶಾರ್ಟ್ ಅಲ್ಲಿ ಹೊಡೆದೆ ಸರ್, ಒಂದೇ ಹ್ಯಾಂಗಲ್ ಅಲ್ಲಿ ಹೊಡೆದೆ. ಫುಲ್ ಖುಷಿ ಆಗೋಗ್ಬಿಟ್ರು ಯಾರು ನಮ್ಮ ಗುರು ಸರ್ ಮ್ಯೂಸಿಕ್ ಡೈರೆಕ್ಟರ್. ಅವತ್ತು ಗುರು ಸಾರು ಪ್ರೋತ್ಸಾಹ, ನಮ್ ಋಷಿ ಸರ್ ಪ್ರೋತ್ಸಾಹ ಕೊಟ್ಟಿಲ್ಲ ಅಂದ್ರೆ ನಾನು ಅವತ್ತು ಆಡಕ್ ಆಗ್ತದಲ್ಲ ಸರ್, ಯಾಕಂದ್ರೆ ಅಪ್ಪು ಸರ್ ಬಗ್ಗೆ ಏನಾದ್ರು ಒಂದು ತಪ್ಪು ಸ್ಪೆಲ್ಲಿಂಗ್ ಬಂದ್ರು ನಮ್ ಕೈಲಿ, ಯಾಕಂದ್ರೆ ಪಾಪ ಕರ್ನಾಟಕದಲ್ಲಿ ಅರ್ಥ ಮುತ್ತು ನಾ ಕಳ್ಕೊಂಡಿಷ್ಟಿರೋ ಅಂತ ಇದಾರೆ ಸರ್. ಅದಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿ ಹತ್ರ ಆಡ್ಸೋಣ ಅಂತ ಆಸೆ ಇತ್ತು ಹೊರತು, ಬಟ್ ಸರ್ ನನ್ನನ್ನೇ ಸಿಂಗರ್ ಮಾಡ್ತಾರೆ ನನ್ಗೆ ಗೊತ್ತಿರಲಿಲ್ಲ ಸರ್. ಬಟ್ ಯಾವುದೇ ಉದ್ದೇಶ ನನಗಿರ್ಲಿಲ್ಲ ಸರ್, ಇದ್ ಮಾತ್ರ ಸತ್ಯ ಸರ್. ಬಟ್ ಇಷ್ಟು ವೈರಲ್ ಆಗುತ್ತೆ ಅಂತ ನಾನು ಖಂಡಿತ ಅಂತ ಅಂದ್ಕೊಂಡಿದ್ದಿಲ್ಲ ಸರ್.